ವಿದ್ಯಾರ್ಥಿಗಳು ಸಮಾಜದಲ್ಲಿ ಪರಿಸರ ರಾಯಭಾರಿಗಳಂತೆ ಕಾರ್ಯನಿರ್ವಹಿಸಬೇಕು. ಯಾವುದೇ ಸ್ವಾರ್ಥವಿಲ್ಲದೆ ನೂರಾರು ಮರಗಳಿಗೆ ನೀರಿರದು ಪೋಷಿಸುವಂತೆ ವಲಯ ಅರಣ್ಯಾಧಿಕಾರಿ ಅರುಣ್ ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡಿದರು. ಚಿಕ್ಕನಾಯಕನಹಳ್ಳಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಸ್ವಾಮಿ ವಿವೇಕಾನಂದ ರೋವರ್ಸ್ ಕಿತ್ತೂರು ರಾಣಿ ಚೆನ್ನಮ್ಮ ರೇಂಜರ್ಸ್ ಘಟಕದ ಸಹಭಾಗಿತ್ವದಲ್ಲಿ ಸಾಮಾಜಿಕ ಹಾಗೂ ವಲಯ ಅರಣ್ಯ ಇಲಾಖೆ ವತಿಯಿಂದ ಸೋಮವಾರ ಆಚರಿಸಲಾದ ವಿಶ್ವ ಪರಿಸರ ದಿನದ ಸಂದರ್ಭದಲ್ಲಿ ಮಾತನಾಡಿದರು. ಗಿಡ ನೆಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ವಿದ್ಯಾರ್ಥಿ ಜೀವನದಿಂದಲೇ ಪ್ರಕೃತಿಯನ್ನು ಪ್ರೀತಿಸಬೇಕಿದ್ದು ಕಾಲೇಜಿನ ಪರಿಸರವನ್ನು ಶುಚಿತ್ವದಿಂದ ಇಡುವುದು ನಿಮ್ಮೆಲ್ಲರ ಕರ್ತವ್ಯವಾಗಬೇಕು. ಕಾಡು ಬೆಳೆಸುವುದು ಕೇವಲ ಅರಣ್ಯ ಇಲಾಖೆ ಕೆಲಸವಲ್ಲ, ಜನರಲ್ಲಿ ಜಾಗೃತಿ ಬರಬೇಕು. ಪ್ರತಿಯೊಬ್ಬರೂ ಕರ್ತವ್ಯದಂತೆ ಕೈ ಜೋಡಿಸಿದರೆ ಮಾತ್ರ ನಾವು ಪ್ರಕೃತಿಯನ್ನು ಕಾಪಾಡಬಹುದೆಂದು ತಿಳಿಸಿದರು. ದಿವಸ ಅವರು ಮಾಡೋದೇನು ಗೊತ್ತಾ, ಯಾರೋ ಒಂದು ಸ್ಟಾಫ್ ಜೊತೆ ಹೋಗ್ತಾರೆ, ಫುಲ್ ಸುತ್ಕೊಂಡು ಬರ್ತಾರೆ. ಎರಡನೇ ದಿವಸ ಅವ್ರು ಹೇಳ್ತಾರೆ, ಸರ್ ಪೆಟ್ರೋಲ್ ಅವ್ರು ಹಾಕ್ಸ್ಬೇಕು, ಸೀನಿಯರ್ ಆಫೀಸರ್ ಅವರು ಅಂತಾರೆ. ಇವ್ರು ಬೈಕ್ ತಗೊಳ್ಳಲ್ಲ, ಅವ್ರನ್ನೇ ನಂಬ್ಕೊಂಡು ಹಿಂಗೆಲ್ಲ ಹೋಗಿ ಹೋಗಿ ಮನೆಗೆ ಏನಾಗ್ತಾರೆ, ಹೆಣ್ಮಕ್ಳಿಗೆ ಫೀಲ್ಡ್ ಕೆಲಸ ಮಾಡೋಕೆ ಆಗಲ್ಲ ಅಂತ ಭಾವನೆ. ಈಗ ಮೇಲ್ನವರೆಲ್ಲ ಚೆನ್ನಾಗೇ ಕೆಲಸ ಮಾಡ್ತಾರೆ, ಹೆಣ್ಮಕ್ಳೆಲ್ಲ. ಈಗ ತಹಸೀಲ್ದಾರ್ ಮೇಡಮ್ ಬಂದಿದ್ರು ಒಂದು ಫಂಕ್ಷನ್, ಚೆನ್ನಾಗೇ ಕೆಲಸ ಮಾಡ್ತಾರೆ. ನೀವೆಲ್ಲ ಚೆನ್ನಾಗಿ ಓದಿ ಚೆನ್ನಾಗಿ ಮಾರ್ಕ್ಸ್ ತೆಗೆದ್ರೆ ಎಲ್ಲರಿಗೂ ಜೀಪ್ ಕೊಡ್ತಾರೆ ಅಥವಾ ಕಾರ್ ಕೊಡ್ತಾರೆ. ಚೆನ್ನಾಗಿ ಓದಿಲ್ಲ ಅಂದಾಗ ಕೆಳಗಿದ್ದಾಗ ಸೌಕರ್ಯ ಕಮ್ಮಿ ಅಲ್ವಾ? ಎಲ್ಲರೂ ಅಷ್ಟೇ, ನೀವೇನು ಬೆಳಗ್ಗೆ ಎದ್ದು ನಿಮ್ಮ ಎಕ್ಸೈಸ್ ಏನಿದೆ, ಫಿಸಿಕಲ್ ರುಟೀನ್ ಇದೆಲ್ಲ ಮಾಡ್ಕೋಬೇಕು. ಮಾಡಿಲ್ಲ ಅಂತ ಹೇಳಿದ್ರೆ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಶಿವಕುಮಾರ್, ವಿದ್ಯಾರ್ಥಿಗಳು ತಮ್ಮ ನೆನಪಿಗಾಗಿ ಕಾಲೇಜಿನ ಪರಿಸರದಲ್ಲಿ ಗಿಡವನ್ನು ನೆಟ್ಟು ಬೆಳೆಸಬೇಕು. ಪರಿಸರವನ್ನು ನಾವು ಕಾಪಾಡಿದರೆ ಮಾತ್ರ ನಾವೆಲ್ಲರೂ ಆರೋಗ್ಯಯುತವಾದ ಜೀವನ ನಡೆಸಬಹುದಾಗಿದೆ. ಅದಕ್ಕಾಗಿ ಸುತ್ತಮುತ್ತಲಿನ ಪರಿಸರವನ್ನು ಸಂರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ರೋವರ್ಸ್ ಘಟಕದ ಸಂಚಾಲಕ ನಾಗರಾಜ್ ಕುಮಾರ್, ರೇಂಜರ್ಸ್ ಘಟಕದ ಮಮತಾ, ದೈಹಿಕ ಶಿಕ್ಷಣದ ಮುಖ್ಯಸ್ಥ ಶೈಲೇಂದ್ರ ಕುಮಾರ್, ಸಮಾಜ ಕಾರ್ಯ ವಿಭಾಗದ ನಾಗರಾಜ್, ಅರಣ್ಯ ಇಲಾಖೆಯ ಮಂಜುನಾಥ್ ಶೇಖರ್ ಹಾಗೂ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಪಟ್ಟಣದ ಪ್ರಮುಖ ಸ್ಥಳಗಳಲ್ಲಿ ಅರಣ್ಯ ಸಂರಕ್ಷಿಸುವ ಘೋಷಣೆಯೊಂದಿಗೆ ವಿದ್ಯಾರ್ಥಿಗಳು ಜಾಥಾ ನಡೆಸಿದರು. ಧನಂಜಯ್, ಎನ್ಕೆಎಸ್ ಟಿವಿ 4, ಚಿಕ್ಕನಾಯಕನಹಳ್ಳಿ. ಸೌಂಡ್ ಮಾಡಿ ಎಲ್ಲ ಬಗ್ಗೆ ಮಹತ್ವವನ್ನು ಅರಿಸಿಕೊಂಡಂತಹ ವಲಯ ಅರಣ್ಯೀಕರಣ ಅಂತ ಶ್ರೀ ಸರಣ್ ಸರ್ ಅವರಿಗೆ ನಮ್ಮ ಕಾಲೇಜಿನ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಈ ಸಂದರ್ಭದಲ್ಲಿ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಶಿವಕುಮಾರ್ ಸರ್ ಒಂದೆರಡು ಮಾತಾಡಬಹುದು. ಸಾಕಾಗ್ತದೆ ಮರದ ಏನಿಲ್ಲವ, ಈಗ ಜೀವನದ ಒಂದು ದಿವಸ ಒಂದು ಮರ ನೆಟ್ಟು ಒಂದು ಧರಿಸ್ಬಿಟ್ಟು ಒಂದು ನಡೆಸಿದ್ರು ಧರಿಸಿದ್ಯ ಆಧಾರ ಮರ ಆ ಮರ ಧರಿಸಿ ಹಣ್ಣಾಗಿ ಬೀಜ ಆಗಿ ಮತ್ತೆ ಪದಾರ್ಥ ಸ್ವತಂತ್ರವಾಗಿ ಸಾಕಷ್ಟು ಮರಗಳನ್ನು ನೆಟ್ಟಿದ್ರಾ, ನೀರು ಹಾಕ್ತಿದ್ದೀರಾ, ಎಲ್ಲ ನಿಮ್ಮ ವಿದ್ಯಾರ್ಥಿಗಳೇ ಹಾಕ್ತಿರೋದು, ಯಾರು ಹಾಕಿಲ್ಲ. ನಾವು ನೆಡೆಸ್ತೀವಿ, ನೀರು ಹಾಕಿದ್ರ ಪ್ರಕೃತಿ ಮಳೆ ಬೇಕಾದಷ್ಟು ಬರುತ್ತೆ, ಚೆನ್ನಾಗಿ ಮಾಡ್ಕೊಂಡು.